சார் சார் ஒரு நிமிஷம் சார் ஒரு நிமிஷம் ಉಪೇಂದ್ರ ಫ್ಯಾನ್ ಇರ್ಬೇಕು ಅದಕ್ಕೆ ತಲೆ ಕೆಟ್ಟಂತರ ತಗದವನೆ ಫಿಲಂ ಅಂದ್ರೆ ಚೆನ್ನಾಗ್ ತೆಗಿಬೇಕು ಸೂಪರ್ ಆಗಿರ್ಬೇಕು ಹೋಗಿ ಹೋಗಿ ಇದನ್ನೆಲ್ಲ ಒಂದ್ ಫಿಲಂ ಅಂತ ನೀವು ಬಂದ್ ಕೇಳ್ತೀರ ನೋಡ್ ನೀವು ಜನರ ನೀವಳ ಹೋಗ್ರಿ ಸರ್ ಕೆಡಿಸ್ಕೊಂಡ್ರು ಅರ್ಥ ಆಗಲ್ಲ ಸರ್ ಒಂದ್ಸಲ ನೋಡಿದ್ರೆ ಅರ್ಥನೇ ಆಗಲ್ಲ ಹಂಗಿರ್ಬೇಕು ಸರ್ ಫಿಲಂ ಅಂದ್ರೆ ಚಿತ್ರರಂಗ ಇಂಥ ಫಿಲಂ ಕೇಳ್ತಿದೆ ನೀವೆಲ್ಲರೂ ಎರಡೆರಡು ಸಲ ನೋಡಿ ಬರ್ತೀನಿ ಸರ್ ಸರ್ ರೀಸೆಂಟ್ ಆಗಿ ಬಂದಿರೋ ಡೈರೆಕ್ಟೆಡ್ ಬೈ ಇಂಡಿಯನ್ಸ್ ಅನ್ನೋ ಫಿಲಂ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮನೆ ಕೊಂಚ ಡೈರೆಕ್ಟರ್ ಬಿ ಟೋಕ್ನ ಇವಾಗ ಕೊಂಚ ಇಂಡಿಯನ್ ಬಿ ಟೋಕ್ನ ಇವಾ ಮಜ ಟೈಮ್ ವೇಸ್ಟ್ ಕಂದಕ್ಕೊ ಮೀ ದಮ್ಮ ರಾಜ ಅವ್ರು ಮನ್ಸೋಡ್ಬಾ ಸರ್ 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 ಮೊನ್ನೆ ಡೈರೆಕ್ಟೆಡ್ ಬೈ ಇಂಡಿಯನ್ಸ್ ಅಂತ ಹೊಸ ಫಿಲಂ ಬಂತು ಆ ಫಿಲಂ ಬಗ್ಗೆ ಅಭಿಪ್ರಾಯ ಏನ್ ಸರ್ ನಿಮ್ದು ಹೆಂಗಿದೆ ಫಿಲಂ ಏನ್ ಮೂವಿ ಸರ್ ಅದು ಯಾವ ಆಂಗಲ್ ಇಂದ ನೋಡಿದ್ರು ಅರ್ಥನೇ ಆಗೋದಿಲ್ಲ ಆ ಡೈರೆಕ್ಟರ್ ಏನೋ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದಾನೆ ಆದ್ರೆ ಯಾರಿಗೂ ಅರ್ಥ ಆಗಲ್ಲ ಸರ್ ಬೇಕಾದ್ರೆ ನೀವೇ ಹೋಗ್ಬಿಟ್ಟು ನೋಡಿ ಅರ್ಥನೇ ಆಗಲ್ಲ ಸರಿ ನಮ್ ಹುಡುಗಿ ಕೈ ತೊಳೆ ನಾನು ಬರ್ತೀನಿ ಸರ್ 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 ಒಂದ್ ನಿಮಿಷ ಸರ್ ಸರ್ ಮೊನ್ನೆ ಡೈರೆಕ್ಟೆಡ್ ಬೈ ಇಂಡಿಯನ್ಸ್ ಅಂತ ಹೊಸ ಫಿಲಂ ಬಂತು ಆ ಫಿಲಂ ಹೆಂಗಿದೆ ಸರ್ ಅದು ಚಿನ್ನಮ್ಮ ಯಾವ್ದೇಳಿ ಸಲ ಡೈರೆಕ್ಟೆಡ್ ಬೈ ಇಂಡಿಯನ್ಸ್ ಸರ್ ಚಿನ್ನಮ್ಮ ಒಂದ್ ನಿಮಿಷ ಒಂದೇ ನಿಮಿಷ ಫಿಲ್ಮ್ ಆಗಿ ಹೆಂಗಿರ್ಬೇಕು ಗೊತ್ತಾ ಫಿಲ್ಮ್ ಆಗಿ ಹೆಂಗಿರ್ಬೇಕಂತ ಬೆಂಕಿ ಬೆಂಕಿ ತರ ಇರ್ಬೇಕು ಇದು ಒಂದ್ ಫಿಲಮ್ ಫಿಲ್ಮ್ ಅಂದ್ರೆ ಹೆಂಗಿರ್ಬೇಕು ಅಂದ್ರೆ ಐಟಮ್ ಸಾಂಗ್ ಇರ್ಬೇಕು ಡಿಫ್ರೆಂಟ್ ಆಗಿರ್ಬೇಕ್ರಿ ಸರ್ 100% ಹೇಳ್ತೀನಿ ಈ ಫಿಲಂ ಓಡಲ್ಲ ಕಣ್ರಿ ದೇವ್ರಾಣೆಗೂ ಫಿಲಂ ಓಡಲ್ಲ ನನ್ ಮಾತ್ ಕೇಳ್ರಿ ನಿಮ್ ಕೆಲಸ ಮಾಡ್ಕೊ ಹೋಗ್ರಿ ಸರ್ ಹೋಗ್ರಿ ನನ್ ಮಾತ್ ಕೇಳ್ರಿ ದೇವ್ರ 100% ಓಡಲ್ಲ ಹೋಗ್ರಿ ಸರ್ ಫಿಲಂ ಓಡಲ್ಲ ಹೋಗ್ರಿ ಅಯ್ಯೋ ಸರ್ ಏನ್ ಸರ್ ಬೆಳಗ್ಗೆಯಿಂದ ಒಬ್ಬೊಬ್ಬರ ಕೆಲ ಡಿಸೈನ್ ಡಿಸೈನ್ ಆಗಿ ಒಗ್ಗಿಸ್ಕೊಂತೀನಿ ಬನ್ನಿ ನಾವೇ ಹೋಗಿ ಆ ಫಿಲಂ ನೋಡಿ ಒಂದ್ ನಾವೇ ಒಂದ್ ರಿವ್ಯೂ ಬರೆಯೋಣ ನೀನ್ ಹೇಳೋದು ಕರೆಕ್ಟ್ ಕಣಯ್ಯ ಬೈಸ್ಕೊಂಡ್ ಬೈಸ್ಕೊಂಡ್ ಸಾಕಾಗಿದೆ ನಾವೇ ಹೋಗಿ ರಿವ್ಯೂ ಬರೆದು ಬಿಡೋಣ ನಡಿ ಎಲ್ಲ ಇರ್ತಾನೆ ಹೆಂಗಿರ್ತಾನ ನೋಡಕ್ಕೆ
ಎಲ್ಲಾ ಫಿಲಂಗೂ ಒಬ್ಬನೇ ಹೀರೋ, ಅದ್ ಯಾವತ್ತಿದ್ರು ಡೈರೆಕ್ಟರ್ ಮಾತ್ರ.